ಸುವರ್ಣ, ಏ ಸುವರ್ಣ, ಬಂದಿರಿ? ಯಾಕೆ ಕರೆದ್ರ? ಹೌದು ಚಿನ್ನ, ಈ ನಿನ್ನ ಮುಖ ನೋಡದೆ ಒಂದು ಅರಗಳಿಗೆ ಇರೋದಕ್ಕೆ ಆಗೋದಿಲ್ಲ. ಏನೇ ಈ ನಿನ್ನ ಪ್ರಿಯಕರ ನಿನ್ನ ಮನ ತಣಿಸಲು ಬಂದರು, ನೀನು ಖಾಲಿ ಕೂಡ ಹಿಡಿದುಕೊಂಡು ಎಲ್ಲಿಗೆ ಹೊರಟಿರುವೆ? ಅಲ್ಲ ರೀ, ಈ ಹೊತ್ತಿನಲ್ಲೂ ಈ ರೀತಿ ಚಿಕ್ಕ ಮಗು ಹಾಗೆ ಮಾತನಾಡ್ತಾ ಇದ್ದೀರಲ್ಲ, ಅದು ಅಲ್ಲದೆ ದೇವರ ಪೂಜೆಗೆ ನೀರಿಲ್ಲ, ನಾನು ಪೂಜೆಗೆ ನೀರು ತರಲು ಹೊರಟಿದ್ದೆ. ಅದು ಅಲ್ಲದೆ ರಾತ್ರಿ ಹೊತ್ತು ನಿಮ್ಮ ಹತ್ತನೇ ಇರ್ತೀನಲ್ಲ, ಅದು ಯಾಕೆ ಮರ್ತು ಬಿಟ್ರಾ? ಹೊಚ್ಚಿ, ಪತಿಗಿಂತಲೂ ಮತ್ಯಾವ ದೇವನಿದ್ದಾನೆ ಈ ಜಗತ್ತಿನಲ್ಲಿ? ಪತಿಯೇ ದೇವರು, ಪತಿಯೇ ಪರಮೇಶ್ವರನೆಂದು ಆ ಶ್ರುತಿಗಳೇ ಸಾರುತ್ತಿರುವಾಗ ನೀನು ಕಲ್ಲು ದೇವರ ಪೂಜೆಗೆ ನೀರು ತರಲು ಹೊರಟಿರುವೆಲ್ಲ, ಅಂದರೆ ನಿನ್ನ ಸಂಸಾರದ ರಥ ಕಲ್ಲು ದೇವರು ಬಂದು ನಡೆಸುತ್ತಾನೇನು? ಬಾ, ಈ ನಿನ್ನ ಪ್ರೇಮದ ಪೂಜಾರಿ ಮನ ಸಂತೋಷಪಡಿಸಲು ಒಂದು ಪ್ರಣಯ ಗೀತೆ ಹಾಡಬಾರದೆ? ಆಯ್ತು ರೀ, ನೀವಿಷ್ಟದಂತೆ ಆಗಲಿ. ಬಂತು ಬಂತು ಮೈದಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಅದು ಮರೆಯಲು ಸವಿ ನುಡಿಯಲು ನೆಮ್ಮದಿಯೊಳಗೆ ತಲೆನ. ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ. ತುಟಿಯ ಸವಿಯ ಗೂಗು ಜಗವಿತೆ ನನ್ನ ಎದೆ ಒಳಗೆ ಕಲಿತೆ, ಎದೆ ಬಳಿಗೆ ಚಡ ಚಡ ಅರಿಯದ ತರುಣ, ರಸತಂದು ಸುಖತಂದು ಈಗೆಲ್ಲ ತುಂಬರ. ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ. ಲಾ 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 ಲಾ. ಸುವರ್ಣ, ಈ ದಿನ ನನ್ನ ಫ್ರೆಂಡ್ ಪಾರ್ಟಿ ಮೀಟಿಂಗ್ ಇದೆ, ಅದಕ್ಕಾಗಿ ನಾನು ಹೋಗಬೇಕಾಗಿದೆ. ಮನೆಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಸ್ವಾಮಿ, ಆದಷ್ಟು ಬೇಗ ಬಂದ್ಬಿಡಿ, ಯಾಕೆಂದರೆ ಮನೆಯಲ್ಲಿ ಯಾರೂ ಇಲ್ಲ, ಅತ್ತಿಗೆ ಮತ್ತು ನಾನು ಇಬ್ಬರೇ ಇದ್ದೀವಿ, ನಮಗೆ ತುಂಬ ಭಯ ಆಗುತ್ತೆ. ಬೇಗ ಬರಬೇಕು. ಅಲ್ಲಿವರೆಗೂ ನಿಮಗೋಸ್ಕರ ನೀರು ತಂದು ಅಡುಗೆ ಮಾಡ್ತೀನಿ, ಬೇಗ ಬನ್ನಿ. ಆಯ್ತಾಯ್ತು.
ಹೋಗು ಹೋಗು ಹಳ್ಳಿ ಹೆಣ್ಣೆ, ಹೇಗೂ ತಿಳಿಯುತ್ತಿದೆ ಈ ನಾಗರಾಜನ ಸೇಡು. ಈ ಪ್ರೇಮದ ಮಾಯಾಜಾಲದ ನಾಟಕ ನೀ ಪಡೆದು ಬಂದಿಲ್ಲ ಸಂಸಾರದ ಸುಖ. ನಾನು ಬಯಸಿದ್ದು ಭಾಗ್ಯಶ್ರೀ ಅಂಗ ಸುಖ. ಹಾಗೆ ಮಾಡಿರುವೆ ಸಂಚು. ಒಂದು ವೇಳೆ ಭಾಗ್ಯಶ್ರೀ ನನಗೆ ಒಪ್ಪದಿದ್ದರೆ ಈ ನಾಗರಾಜ ಬೂದಿ ಮುಚ್ಚಿದ ಚಂಡ